ರಾಜ್ಯದಲ್ಲಿ 5 ಗ್ಯಾರಂಟಿಗೆ ಯಾವುದೇ ಹೊರೆ ಇಲ್ಲ. ಸಿಎಂ ಹಾಗೂ ಡಿಸಿಎಂ ಕೇಂದ್ರ ನಾಯಕರು ಕೂಡ ಇದಕ್ಕೆ ಸ್ಪಷ್ಟವಾಗಿ ಮಾತನಾಡಿದ್ದಾರೆ. ಗ್ಯಾರಂಟಿ ಪರಿಶೀಲನೆ ಮಾಡುವಂತ ಅಗತ್ಯವಿಲ್ಲ ಅಂತ ಶಿವರಾಜ್ ತಂಗಡಿಯವರು ಹೇಳಿಕೆ ಕೊಟ್ಟಿದ್ದಾರೆ. ಅಂದ್ರೆ ಗ್ಯಾರಂಟಿ ಯೋಜನೆಗಳಿಂದ ಯಾವುದೇ ರೀತಿಯ ಆರ್ಥಿಕ ಹೊರೆ ಆಗ್ತಾ ಇಲ್ಲ. ರಾಜ್ಯ ಸರ್ಕಾರದಲ್ಲಿ ಗ್ಯಾರಂಟಿಗಳಿಂದ ಆರ್ಥಿಕ ಹೊರೆ ಆಗುತ್ತೆ ಅನ್ನೋ ತಪ್ಪು. ತೆರಿಗೆ ಕಟ್ಟುವವರು ಹಾಗೂ ಬಡವರು ಎನ್ನುವ ವಿಷಯ ಇಲ್ಲಿ ಬರೋದಿಲ್ಲ. ಯಾವುದೇ ಆರ್ಥಿಕ ಹೊರೆ ರಾಜ್ಯ ಸರ್ಕಾರದಲ್ಲಿ ಇಲ್ಲ. ಹಾಗಾಗಿ ನಮ್ಮ ಗ್ಯಾರಂಟಿ ಯೋಜನೆ ಬಡವರ ಯೋಜನೆಯಾಗಿದೆ. ಈ ಗ್ಯಾರಂಟಿ ಯೋಜನೆಗಳಿಂದ ನಮ್ಮ ಸರ್ಕಾರ ಜಾರಿಗೆ ಬಂದಿದೆ. ಗ್ಯಾರಂಟಿ ಬಗ್ಗೆ ಅನುಮಾನ ಬೇಡ ಅಂತ ಸಚಿವ ಶಿವರಾಜ್ ತಂಗಡಿಯವರು ಮಾತನಾಡಿದ್ದಾರೆ. ಇವರು ಕೂಡ ಗ್ಯಾರಂಟಿ ಯೋಜನೆಗಳು ನಿಲ್ಲೋದಿಲ್ಲ, ಗ್ಯಾರಂಟಿ ಯೋಜನೆಗಳಿಂದಾನೇ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿರುವಂಥದ್ದು, ಹೀಗಾಗಿ ಗ್ಯಾರಂಟಿ ಬಗ್ಗೆ ಅನುಮಾನವೇ ಬೇಡ, ಗ್ಯಾರಂಟಿ ಯೋಜನೆಗಳು ಹೀಗೆ ಮುಂದುವರಿತವೆ ಅಂತ ಹೇಳಿದ್ದಾರೆ. ಐದು ಗ್ಯಾರಂಟಿ, ಯಾವುದೇ ಆರ್ಥಿಕ ಹೊರೆ ಇಲ್ಲ ನಮಗ. ಅವ್ರಿಗೆ ಹೇಳ್ಬೋದು ಪರಿಷ್ಕರಣೆ ಮಾಡೋದಂತಂದ್ರೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಕೇಂದ್ರದ ನಾಯಕರು ಬಹಳ ಸ್ಪಷ್ಟವಾಗಿದೆ ಹೇಳಿದ್ದಾರೆ, ಪಂಚ ಗ್ಯಾರಂಟಿಯನ್ನ ಪರಿಷ್ಕರಣೆ ಮಾಡೋಂಥ ಈ ಸದ್ಯ ಪರಿಸ್ಥಿತಿ ಒಳಗೆ ಇಲ್ಲ. ಅಭಿವೃದ್ಧಿ ಕುಂಠಿತ ಇಲ್ಲ, ಮಾಧ್ಯಮದ ಮಾತ್ರ ಅಭಿವೃದ್ಧಿ ಕುಂಠಿತ. ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೀವಿ, ನಮ್ಮ ರೋಡ್ ತರೋದು ತಂದಿದ್ದೀವಿ, ನಮ್ಮ ಕೆಲಸಕ್ಕೆ ಯಾವುದೇ ಪ್ರಗತಿಗೆ ಇದು ಆಗಿಲ್ಲ. ನಾನು ಒಂದು ಮಾತು ಹೇಳ, ಡಿ ಸಿ ಎಮ್ ಅವರು, ಮುಖ್ಯಮಂತ್ರಿಗಳು, ಎಲ್ಲ ಮಂತ್ರಿಗಳು, ಕೆ ಸಿ ವೇಣುಗೋಪಾಲ್ ಅವರು, ಸುರ್ಜೇವಾಲ್ ಅವರು ಎಲ್ಲರೂ ಕುಂತು ಇಂಟರ್ನಲ್ ಮೀಟಿಂಗ್ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಮಾಡಿದ್ದೀವಿ. ಭಾಳ ಸ್ಪಷ್ಟವಾದಂಥ ಸಂದೇಶ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆ ಏನು ಕೊಡ್ತಾ ಇದ್ವಿ, ಮಧ್ಯಮ ವರ್ಗ ಬಡತನದಲ್ಲಿರುವಂಥವ್ರ ಜೊತೆ ಭಾಳ ಉಪಯುಕ್ತವಾದಂಥ ಯೋಜನೆಗಳು ಕೆಲವೊಂದಿಷ್ಟು ಸಲಹೆ ಕೊಡ್ತಾರೆ. ಇವರು ಇನ್ಕಮ್ ಟ್ಯಾಕ್ಸ್ ಕಟ್ಟಿದವ್ರು ತೊಗೊಂತಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಕಟ್ಟಿದವ್ರಿಗೆ ಗೃಹ ಜ್ಯೋತಿ ಇದೆ, ಅದೆಲ್ಲ ಅದನ್ನೆಲ್ಲ ಮುಂದೆ ಅದ್ರ ಬಗ್ಗೆ ವಿಚಾರ ಮಾಡೋಣ. ಆದರೆ ಈ ಸದ್ಯದ ಮಟ್ಟಿಗೆ ಯಾರು ಬಡವರದಾರ, ಯಾರು ನಿರ್ಗತಿಕರದಾರ, ಯಾರಿಗೆ ಜೀವನ ನಡೆಸಲಿಕ್ಕೆ ಕಷ್ಟ ಇದೆ ಅವರಿಗೆ ಇವತ್ತು ಈ ಗ್ಯಾರಂಟಿ ಯೋಜನೆಯಿಂದ ಸಮೃದ್ಧವಾಗಿ, ಸಮಾಧಾನವಾಗಿ, ಆರಾಮಾಗಿ ಜೀವನ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ನಮಗೆ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾದಂಥ ಸಂದೇಶ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಮಾಧ್ಯಮದೊಳಗೆ ಗ್ಯಾರಂಟಿ ಯೋಜನೆ, ಅದು ಬಡವರ ಯೋಜನೆ, ಅದು ಮಧ್ಯಮ ವರ್ಗದ ಯೋಜನೆ, ಅದ್ರ ಬಗ್ಗೆ ಪಾಸಿಟಿವ್ ಆಗಿ ರಿಯಾಕ್ಟ್ ಮಾಡಿ ಅಂತ ಹೇಳಿದ್ರು. ಯಾಕಂದ್ರೆ ಅದು ಕೊಟ್ಟಿರೋದ್ರಿಂದ ನಮ್ಮ ರಾಜ್ಯದೊಳಗೆ 135 ಸೀಟು ಕಾಂಗ್ರೆಸ್ ಗೆದ್ದಿದೆ. ನಾವು ಹಿಂದೆ ಒಂದೇ ಒಂದು ಸೀಟು ಲೋಕಸಭೆಯಲ್ಲಿ ಗೆದ್ದಿದ್ವಿ, ಈಗ ನಮ್ಮದು ಸಾಧನೆ 8. ತಾಳ್ಮೆಯಿಂದ, ಸಮಾಧಾನದಿಂದ, ಬಡವರ ಯೋಜನೆ ವಿಚಾರದೊಳಗೆ ನಾವು ತಾಳ್ಮೆ ಇದ್ದೀವಿ. ಜನರು ನಮಗೆ